गैस वेलकम टू क्रिप्टो टर्मिनल यूट्यूब चैनल एंड गैस इवती मत निगोस्कर आफर तक बंदी एंड इंस्टेंट आफर अंतर इंस्टेंट नहीं क्लेम कूड़े निर्दे टोकन रिसीव कूड़ा आगते आंत नेपीरली टोकन इवर्गू ऐनिस्टेड आगे लिस्टेड आगे कूड़े नहीं सेलो विड्रॉल मोबाइल अद्वर बैगे ऐनू टेंशन बिकॉज आफर ऐन बरत है यू बी ए कड़ा बरत यूनिवर्सल बेसिक टोकन यद्र बे नान हिंदे वीडियो को यू बी ए टोकन मैनिंग बे एंड मैनिंग बे नन गल जनता एस जनता याकंद्रे नानूदी बिकॉज वे कारण ऐन अद्वाल मैनिंग ऐन ब्रउसर ना ओपन इटिब बैकग्रउंडल अब मैनिंग सो अदे वे कारण के अद्वानी नानु स्टापी मैनिंग नानू कईनिंग आम बे नन गलता अद रीत इवत आफर बता है बट इव रीत मैनिंग सिसम इंस्टेंट आगे टोकन क्लेम यी ऐनकोलूनी वीडियोन स्टार्ट मोदी चैनल सब्सक्राइब मे चैनल सब्सक्राइब मी एंड नोटिफिकेशन बेल आनकंद्र मरीबे या नम चल रीत वीडियो एंड गैस फस्ट आफ आल निम्बू किवी ब्रउसर यांडेक्स ब्रउसर यूज आंड अदर ना निम्बू ब्रउसरन ऐन मेटामास्क वालेट ऐड में एक्सटेंशन ईजी नहीं आडबू किवी ब्रउसरन सर्ची मेटामास्क एक्सटेंशन अंत एक्सटेंशन बरतना आडबू किवी ब्रउसरन अदे रीत यांडेक्स ब्रउसरन कूड़ा आडबू फोन याकंद्रे फोन बेरे ब्रउसर एक्सटेंशन ऐन सपोर्ट आ कारण के एंड देन आड में ना निम्बे अकौंटना क्रियेट अकौंट क्रियेट में रीतिया बरत इथेरियम नेटवर्क इतने अरे इथेरियम मेन नेट मैं ब्रउस वेबसाइट लिंक को चैनलिस्ट डॉट ओ आर जी इक बनी बंद कानसब कनेक्ट वालेट कनेक्ट वालेट मेले क्ली क्ली थ्री डॉट मेले क्ली मेटामास्क ई थिंक इन रिक्वेस्ट बंदी बंदी सल टैप ऐनू प्रॉब्लम मेटामास्क सल ओपन मोड़ी निम्ली कनेक्ट वालेट अप्रूवल बंदीरबू बंदी सल पेजन रिफ्रेश कनेक्ट वालेट मी 100% ऐन मेटामास्क कनेक्ट आगते नान सल पेजन रिफ्रेश एंड देनमती ट्रई मी कनेक्ट वालेट एंड इन मेटामास्क रिक्वेस्ट बंदी कानसबू नेक्स्ट मेले क्ली एंड दिन कनेक्ट मेले क्ली चैन लिस्ट ऐसी मेटामास्क कनेक्ट आगते कनेक्ट आगद ना इवेदन इंद्रे पॉलीगॉन मेन नेट आडबू पॉलीगॉन मेन नेट नहीं सर्च इ कानसबूद पॉलीगॉन मेन नेट बरते आड टू मेटामास्क मेले क्ली थ्री डॉट मेले क्ली इलामेंगे रीत रेडियट आज ओके आगे टी डॉट मेले क्ली स्विच नेटवर्क मेले क्ली अप्रूव मी नि मेटामास्क आड आगते एंड देन इलाबू इंद सर्च ओके टी याकंद्रेडरू वर्क सो नहीं ओके टी बे सर्च इलाम पॉलीगॉन नेटवर्क कूड़ा सर्च मोदी ऐड टू मेटामास्क मेले क्ली एंड देन मेटामास्क रिक्वेस्ट बंदी अद्वन अप्रूव स्विच नेटवर्क मेले क्ली निम्बा स्वल्प फीगे निम हर स्वल्प अमौंटे हिंदी सल नान ओके आफर शेयर अदर यार जॉन आगे और हर टोकन पॉकेटली ओके एक्सचेन ओके टी टोकन अंदी अदान शेयर मोबाइल निम्ब मेटामास्क वालेट सो इस कानसबू रीत ओके टी टोकन ऐन रिसीव आगे एंड मई टोकन बंद्रे याद टोकन नन तोर्ता है ओके इदो सेल चेस्ट अंत नन गल अद्वान नान बैक इवर आवश्यकता इवग नमी बेरो ओके टी निर इतना शेयर मोबाइल इलाम पॉलीगॉन तकबूब हत रूपाय पॉलीगॉन एफ टी एक्स प्रोद तकबूब याद रीत फी इलेंगे ना रिसीव आगते ना ट्रांसफर मेले क्ली देनमती ट्रांसफर मेले क्ली एंड नान अड्रेस कॉपी मोदी पेस्ट मतनी पेस्ट आल अल नन के आल बे 0.002 सेलेक्टी सेलेक्ट नमी इशु फी कटे एंड फी कटे नन फास्ट ओके सेलेक्टी कन्फर्म मेले क्ली ट्रांसफर रिमैंडर नो रिमैंडर मेले क्ली कंटिन्यू मे कन्फर्म पेमेंट मूलती नन पासवर्ड हाँ कन्फर्म मी ओके इन कानसबू ना पेमेंट इन सद्य के पेंडिंगल बट इतनी रिसीव आगते नमुन नान एलग से अगर 0.002 से जास्ती बे निर निम्बू टोकन पॉकेटली से अडजस्ट मी इला पॉलीगॉन नेटवर्क मैटिक एफ टेक्स प्रोद पर्चेसनबाद 10 रूपये जास्ती बे 10 रूपाय कटा टेंशन तकबे कमी कटा तुम कमी कटा इल गई कानसबू ओके टी टोकन बंतु एंड नानू इ
ಬ್ಯಾಕಪ್ನ ತೊಗೊಂಡಿಲ್ಲ. ನೋಡಿ, ನಾನು ನಿಮ್ಗೆ ಇನ್ನೊಂದು ಮಾತನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಂದರೆ ನೀವು ಬೇಕಂದರೆ ಮಲ್ಟಿಪಲ್ ಅಕೌಂಟಿಂದನೂ ಟ್ರೈ ಮಾಡ್ಬೋದು. ಅದು ನಿಮಗೆ ಬಿಟ್ಟಿರೋಂಥದ್ದು ನೀವೇನು ಮಾಡ್ತೀರಾ, ಮಲ್ಟಿಪಲ್ ಅಕೌಂಟ್ ಮಾಡ್ತಿರಲ್ಲ, ಸಿಂಗಲ್ ಅಕೌಂಟ್ ಮಾಡ್ತೀರಾ ಅನ್ನೋದು. ಈ ಒಂದು ಲಿಂಕ್ನ ನಿಮಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಅದನ್ನ ನೀವೇನು ಕಳಿ ತಗೊಂಬನ್ನಿ. ನಿಮ್ಮೊಂದು ಏನಿದೆ ಅಂದರೆ ಕಿವಿ ಬ್ರೌಸರಿಂದ ಅಲ್ಲಿ ಪೇಸ್ಟ್ ಮಾಡಿ, ಓಪನ್ ಮಾಡಿದ್ರೆ ನಿಮಗಿದು ಹೇಳುತ್ತೆ ನೀವು ಪಾಲಿಗನ್ ನೆಟ್ವರ್ಕ್ ಇಲ್ಲ ಅಂದರೆ OKX ನೆಟ್ವರ್ಕ್ ಏನಂದರೆ OKT ನೆಟ್ವರ್ಕ್ ಏನಿದೆ ಅದನ್ನು ಇಲ್ಲಿಂದ ಮಾಡಿ ಓಪನ್ ಮಾಡ್ಕೊಳ್ಳಿ ಅಂತ. ಆ್ಯಂಡ್ ದೆನ್ ಇಲ್ಲ ಸ್ವಲ್ಪ ವೆಯ್ಟ್ ಮಾಡಿ, ಅಂತ ನಿಮಗೆ ಇಲ್ಲಿಂದ ಏನಾಗುತ್ತೆ, ಇದು ಇಲ್ಲಿಂದ ಬರುತ್ತೆ ನಿಮಗೆ ಇಲ್ಲಿಂದ ಗೈಸ್ ಕಾಣಿಸಿರ್ಬೋದು. ಪ್ಲೀಸ್ ಇಲ್ಲಿಂದ ಓಪನ್ ವಿತ್ ಅದು ಇದು ಅಂತ ಕೇಳ್ತಾ ಇದೆ. ಇಲ್ಲಿಂದ ಕನೆಕ್ಟ್ಗೆ ಒಂದು ನೋಟಿಫಿಕೇಶನ್ ಬಂದಿರುತ್ತೆ ಮೆಟಾಮಾಸ್ಕ್ಗೆ, ಇಲ್ಲಿಂದ ಕ್ಲಿಕ್ ಮಾಡ್ಕೊಂಡು ಕನೆಕ್ಟ್ ಮಾಡ್ಕೊಳ್ಳಿ. ನಿಮ್ಮದು OKX ಚೈನದ್ದು OKT ಅಂದರೆ OKT ನೆಟ್ವರ್ಕ್ ಇಲ್ಲ ಅಂದರೆ ಪಾಲಿಗನ್ ನೆಟ್ವರ್ಕ್ನ ಏನಾಯ್ತು, ಇದು ಈಸಿಯಾಗಿ ಕನೆಕ್ಟ್ ಆಗುತ್ತೆ. ಆ್ಯಂಡ್ ದೆನ್ ಇದನ್ನು ಮತ್ತೆ ಓಪನ್ ಮಾಡಿ, ಅಂತ ಒಂದು ಸಲ ರಿಫ್ರೆಶ್ ಮಾಡ್ಕೊಳ್ಳಿ. ರಿಫ್ರೆಶ್ ಮಾಡಿ ಅಂತ ಹೇಳಿ ಗೈಸ್ ಕಾಣಿಸ್ತಿರ್ಬೋದು. ಈ ರೀತಿಯಾಗಿ ಬಂದಿರುತ್ತೆ. ಇಲ್ಲಿಂದ ನಿಮ್ಮ ಹತ್ರ ಕ್ಲೇಮ್ ಅಂತ ಹೇಳ್ತೀನಿ. ನೋಡಿ, ಇಲ್ಲಿಂದ ನಿಮಗೆ 1-10 ಇಕ್ವಿಟಿ ಟೋಕನ್ವರೆಗೂ ಸಿಗ್ಬೋದು ರ್ಯಾಂಡಮ್ಲಿ. ಡೈಲಿ ಒಂದು ಸಲ ನೀವು ಇದನ್ನು ಕ್ಲೇಮ್ ಮಾಡ್ಬೋದು. ಎಷ್ಟು ದಿನ ನಡೆಯುತ್ತೆ ಗೊತ್ತಿಲ್ಲ, ಬಟ್ ಇಲ್ಲಿಂದ ಕ್ಲೇಮ್ ಮೇಲೆ ಕ್ಲಿಕ್ ಮಾಡೋಣ. ಕ್ಲೇಮ್ ಮೇಲೆ ಕ್ಲಿಕ್ ಮಾಡೋಣ, ಮೇ ಬಿ ನಮಗೆ ರಿಕ್ವೆಸ್ಟ್ ಬರ್ಬೋದು. ಇಲ್ಲಿಂದ ನಾನು ಕ್ಲೇಮ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ, ಬಟ್ ಯಾಕೋ ವರ್ಕ್ ಆಗ್ತಾ ಇಲ್ಲ. ಇಟ್ಸ್ ಓಕೆ, ನಾನು ಏನು ಮಾಡ್ತೀನಿ, ಸ್ವಲ್ಪ ವೆಯ್ಟ್ ಮಾಡ್ತೀನಿ ಇಲ್ಲಿಂದ. ಓಕೆ, ನಾನು ಇಲ್ಲಿಂದ ಕಾಣಿಸ್ತಿರ್ಬೋದು ನಾನು ಪಾಲಿಗನ್ ನೆಟ್ವರ್ಕ್ನ ಆ್ಯಡ್ ಮಾಡಿದೆ. ಆ್ಯಂಡ್ ದೆನ್ ಇವಾಗ ಟ್ರೈ ಮಾಡೋಣ, ಯಾಕಂದರೆ ಯಾಕೋ ಗೊತ್ತಿಲ್ಲ ಅದು ಇದರಲ್ಲಿ ವರ್ಕ್ ಆಗ್ತಾ ಇರಲಿಲ್ಲ. ಇವಾಗ ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ್ರೆ ಕೋಟ ಫುಲ್ ಟೆಂಪ್ರಲಿ ಅನ್ಅವೈಲೇಬಲ್ ಅಂತ ಬರ್ತಾ ಇದೆ. ನೋಡಿ, ಈ ರೀತಿಯಾಗಿರೋಂಥ ಎರರ್ನ ನಿಮಗೆ ಕೊಡ್ಬೋದು. ಬಟ್ ಇದೇನಾಗುತ್ತೆ, ಇಲ್ಲಿಂದ 10 ಗಂಟೆ ನಂತರ ಓಪನ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇವಾಗಿನ 8 ಗಂಟೆ ಆಯಿತು ಅಷ್ಟೇ, 8-10 ಆಯಿತು. ಆ್ಯಂಡ್ ಅದಕ್ಕೋಸ್ಕರ ಇದು ಎರರ್ನ ಕೊಡ್ತಾ ಇರ್ಬೋದು. ಡೈಲಿಗೆ ಬೆಳಿಗ್ಗೆ 10 ಗಂಟೆ ನಂತರ ಇದೇನಾಗುತ್ತೆ ಓಪನ್ ಆಗುತ್ತೆ. ಆ್ಯಂಡ್ ಸಾಯಂಕಾಲವರೆಗೂ ನಡೆಯುತ್ತೆ. ನೀವು ಯಾವಾಗ ಬೇಕಾದರೂ ಬಂದು ಏನು ಮಾಡ್ಬೋದು, ಇದನ್ನು ಕ್ಲೇಮ್ ಮಾಡ್ಬೋದು. ಇಲ್ಲಿ ಕ್ಲಿಕ್ ಮಾಡಿದ್ರೆ ನಿಮ್ಮ ಮೆಟಾಮಾಸ್ಕ್ ರಿಕ್ವೆಸ್ಟ್ ಬರುತ್ತೆ, ಈ ಎರರ್ ಬಂದಿಲ್ಲ ಅಂದರೆ, ಟೆಂಪರಲಿ ಅನ್ಅವೈಲೇಬಲ್ ಅನ್ನೋ ಎರರ್ ಬಂದಿಲ್ಲ ಅಂದರೆ ಮೆಟಾಮಾಸ್ಕ್ ಏನಾಗುತ್ತೆ, ರಿಕ್ವೆಸ್ಟ್ ಬರುತ್ತೆ. ಆ್ಯಂಡ್ ದೆನ್ ಇಲ್ಲಿಂದ ನೀವು ಏನು ಮಾಡ್ಬೋದು, OKX ಚೈನ್ ಮುಖಾಂತರನೂ ಟ್ರೈನ ಮಾಡ್ಬೋದು. ನಿಮ್ಮ ಹತ್ರ OKX ಇತ್ತು ಅಂದರೆ, ಇಲ್ಲ ಪಾಲಿಗನ್ ಇತ್ತು ಅಂದರೆ ಪಾಲಿಗನ್ ಮುಖಾಂತರನೂ ಟ್ರೈ ಮಾಡ್ಕೊಬೋದು. ಈಸಿಯಾಗಿರುತ್ತೆ, ಏನೂ ಕಷ್ಟ ಇರೋಲ್ಲ. ಇಲ್ಲಿಂದ ನಾನು ಏನು ಮಾಡ್ತೀನಿ, ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿ ಅಂದ್ರಿಂದ ಇದಕ್ಕೆ ಬರ್ತಾ ಇದ್ದೀವಿ ಕಾಣಿಸ್ತಿರ್ಬೋದು. ಇವಾಗ ಬಂತು ಮೆಟಾಮಾಸ್ಕಿ ನೋಟಿಫಿಕೇಶನ್. ಆ್ಯಂಡ್ ದೆನ್ ಓಪನ್ ಮಾಡಿದೆ, ಓಪನ್ ಮಾಡಿ ಅಂತ ಇಲ್ಲಿ ಗೈಸ್ ಕಾಣಿಸ್ತಿರ್ಬೋದು. ಇಷ್ಟೇ ಫೀ ಕಟ್ ಆಗುತ್ತೆ, ಇಲ್ಲಿ ಕಾಣಿಸ್ತಿರ್ಬೋದು. ಎಷ್ಟು ಕಟ್ ಆಗ್ತಿದೆ, ತುಂಬಾ ಕಮ್ಮಿ ಕಟ್ ಆಗ್ತಿದೆ. ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡ್ತೀನಿ. ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿಂದ ಏನಾಗುತ್ತೆ, ಇದು ಪೆಂಡಿಂಗ್ ಹೋಗುತ್ತೆ. ಇಲ್ಲಿಂದ ನೋಡ್ಬೋದು ಪಾಲಿಗನ್ನಲ್ಲಿ ಆಗಿಲ್ಲ, ಬಟ್ OKT ಆಯಿತು. ಇಲ್ಲಿಂದ ಕಾಣಿಸ್ತಿರ್ಬೋದು ಇವಾಗ ಸದ್ಯಕ್ಕೆ ಪೆಂಡಿಂಗ್ನಲ್ಲಿದೆ. ಇದರಿಂದ ಕನ್ಫರ್ಮ್ ಆಯಿತು. ಕನ್ಫರ್ಮ್ ಆಗಿದೆ ಅಂದರೆ ಇಲ್ಲಿ ನಾನು ಇಲ್ಲಿಗೆ ಬಂದರೆ ಇಲ್ಲಿ ನನಗೆ ಏನು ತೋರಿಸಲ್ಲ. ಇಲ್ಲಿ ನನಗೆ ಏನು ತೋರಿಸಲ್ಲ ಅಂದರೆ ಏನು ತೋರಿಸಲ್ಲ. ಇವಾಗ ನಾನು ಏನು ಮಾಡ್ತೀನಿ, ನಿಮಗೆ ಒಂದು ಕಾಂಟ್ರಾಕ್ಟ್ ಅಡ್ರೆಸ್ನ ಕೊಟ್ಟಿರ್ತೀನಿ. ಒಂದು ಕಾಂಟ್ರಾಕ್ಟ್ ಅಡ್ರೆಸ್ನ ಏನು ಮಾಡ್ಕೊಳ್ಳಿ, ಕಾಪಿ ಮಾಡ್ಕೊಳ್ಳಿ. ಕಾಪಿ ಮಾಡಿದ್ರೆ ನಿಮ್ಮೊಂದು ಮೆಟಾಮಾಸ್ಕ್ದು ವ್ಯಾಲೆಟ್ ಏನಿದೆ ಇಲ್ಲಿಗೆ ಬನ್ನಿ. ನೀವು ಪಾಲಿಗನ್ ನೆಟ್ವರ್ಕ್ನಲ್ಲಿ ಕ್ಲೇಮ್ ಮಾಡಿದ್ರಂದರೆ ಪಾಲಿಗನ್ ನೆಟ್ವರ್ಕ್ನ ಇಟ್ಕೊಳ್ಳಿ. OKX ನೆಟ್ವರ್ಕ್ನಲ್ಲಿ ಕ್ಲೇಮ್ ಮಾಡಿದ್ರಂದರೆ OKX ನೆಟ್ವರ್ಕ್ನ ಇಟ್ಕೊಳ್ಳಿ. ಆ್ಯಂಡ್ ದೆನ್ ನಿಮಗೆ ಇಲ್ಲಿಂದ ಒಂದು ಆಪ್ಷನ್ ಸಿಗುತ್ತೆ, ಇಂಪೋರ್ಟ್ ಟೋಕನ್ಸ್. ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ಮೇಲಿಂದ ಕಾಣಿಸ್ತಿರ್ಬೋದು ಕಸ್ಟಮ್ ಟೋಕನ್. ಇಲ್ಲಿಂದ ನಿಮಗೆ ಏನು ಕೇಳುತ್ತೆ, ಕಾಂಟ್ರಾಕ್ಟ್ ಅಡ್ರೆಸ್ನ ಕೇಳುತ್ತೆ, ಇದನ್ನು ಪೇಸ್ಟ್ ಮಾಡಿ. ಪೇಸ್ಟ್ ಮಾಡಿದ್ರೆ ಇಲ್ಲಿ ಕಾಣಿಸ್ತಿರ್ಬೋದು ಆಟೋಮೆಟಿಕ್ ಇದ್ರ ಹೆಸರು ಆ್ಯಂಡ್ ಸಿಂಬಲ್ ಡೆಸಿಮಲ್ ಏನಿದೆ ಇದು ಬರುತ್ತೆ. ಆ್ಯಂಡ್ ದೆನ್ ಆ್ಯಡ್ ಕಸ್ಟಮ್ ಟೋಕನ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಕಾಣಿಸ್ತಿರ್ಬೋದು 3 ಇಕ್ವಿಟಿ ಟೋಕನ್ ಏನಾಯಿತು, ನನಗೆ ರಿಸೀವ್ ಆಯಿತು. ಆ್ಯಂಡ್ ದೆನ್ ಇಂಪೋರ್ಟ್ ಟೋಕನ್ ಮೇಲೆ ಕ್ಲಿಕ್ ಮಾಡ್ಕೊಂತೀನಿ. ಈ ರೀತಿಯಾಗಿ ನಿಮಗೆ ಏನಾಗುತ್ತೆ, ಇದು ಆಟೋಮೆಟಿಕ್ ಆಗಿ ಇಲ್ಲಿಂದ ನಿಮ್ಮದು ಏನಾಗುತ್ತೆ, ಇಲ್ಲಿಂದ ಕ್ಲೇಮ್ ಕೂಡ ಆಗುತ್ತೆ. ಆ್ಯಂಡ್ ನಿಮಗೆ ರಿಸೀವ್ ಕೂಡ ಆಗುತ್ತೆ. ಯಾವುದೇ ರೀತಿಯಂಥ ಟೆನ್ಷನ್ ಇಲ್ಲ, ಜಾಸ್ತಿ ಫೀನೂ ಕಟ್ಟಾಗಲ್ಲ. ನಾನು ಇವಾಗ ಎಷ್ಟು ಸೆಂಡ್ ಮಾಡಿದೆ ಅಷ್ಟು ಇಲ್ಲೇ ಇದೆ ನನ್ನ ಹತ್ರ ಅಮೌಂಟ್. ಆ್ಯಂಡ್ ಏನು ಫೀ ಕಟ್ಟಾಯಿತು ನೀವು ನಿಮ್ಮ ಕಣ್ಣಾರೆ ಏನು ಮಾಡಿದ್ರಿ ನೋಡಿದ್ರಿ ಕೂಡ. ಅದೇ ರೀತಿಯಾಗಿ ಇಲ್ಲಿಂದ ಗೈಸ್ ಕಾಣಿಸಿರ್ಬೋದು ಇಷ್ಟೇ OKT ಏನಾಗಿದೆ, ಫೀ ಕಟ್ಟಾಗಿದೆ. ಆ್ಯಂಡ್ ನೀವು ಪಾಲಿಗನ್ನಲ್ಲಿ ಮಾಡ್ತೀರಾ ಅಂದರೂ ಅಷ್ಟೇ, ಪಾಲಿಗನ್ನಲ್ಲಿ ಮಾಡ್ತೀರಾ ಅಂದರೆ ನಿಮಗೆ ಎಷ್ಟು ಫೀ ಕಟ್ಟಾಗುತ್ತೆ ಅದನ್ನು ಕೂಡ ನಿಮಗೆ ನಾನು ತೋರಿಸ್ಕೊಡ್ತೀನಿ. ಓಕೆ, ಇವಾಗ ನಾನು ಇನ್ನೊಂದು ವ್ಯಾಲೆಟಿಗೆ ಬಂದಿದ್ದೀನಿ, ಯಾಕಂದರೆ ನಾನು ಇದರಲ್ಲಿ ಮಾಡಿದ್ದೆ ಪಾಲಿಗನ್ನಲ್ಲಿ ಕ್ಲೇಮ್ ಮಾಡಿದ್ದೆ. ಅದಕ್ಕೆ ನಾನಿಲ್ಲದ ಪಾಲಿಗನ್ ಮೇನ್ ನೆಟ್ನ ಸೆಲೆಕ್ಟ್ ಮಾಡ್ತೀನಿ ಫಸ್ಟ್ ಆಫ್ ಆಲ್. ಆ್ಯಂಡ್ ದೆನ್ ಪಾಲಿಗನ್ ಮೇನ್ ನೆಟ್ ಮೇಲೆ ಸೆಲೆಕ್ಟ್ ಮಾಡಿ ಅಂತ ಗೈಸ್ ಕಾಣಿಸ್ತಿರ್ಬೋದು. ಇಲ್ಲಿಂದ ಇವಾಗ ಲೋಡಿಂಗ್ ಟೋಕನ್ ಅಂತ ತೋರಿಸ್ತಾ ಇದೆ. ಯಾಕಂತ ಗೊತ್ತಿಲ್ಲ, ಇದು ಕೆಲವೊಮ್ಮೆ ಈ ಥರ ತೋರಿಸುತ್ತೆ. ಒಂದ್ಸಲ ರಿಫ್ರೆಶ್ ಮಾಡಿದ್ರೆ ಸರಿ ಹೋಗುತ್ತೆ. ಇಲ್ಲಿಂದ ಲೋಡಿಂಗ್ ಆಗುತ್ತೆ. ಆ್ಯಂಡ್ ನಾನು ನಿಮಗೆ ಇಲ್ಲಿ ಕ್ಲೇಮ್ ಮಾಡಿರೋದನ್ನ ಕೂಡ ತೋರಿಸ್ತೀನಿ. ಆ್ಯಂಡ್ ಆಕ್ಟಿವಿಟಿಗೆ ಬಂದ್ರೆ ಇಲ್ಲಿ ಗೈಸ್ ಕಾಣಿಸ್ತಿರ್ಬೋದು ಕ್ಲೈಮ್ V1 ಅಂತ ಬಂದಿದೆ. ಆ್ಯಂಡ್ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಗೈಸ್ ಕಾಣಿಸ್ತಿರ್ಬೋದು 0.00366 ಮ್ಯಾಟಿಕ್ ಏನಾಯಿತು ನನಗೆ ಇಲ್ಲಿಂದ ಫೀ ಕಟ್ ಆಗಿರೋಂಥದ್ದು. ಜಾಸ್ತಿ ಕಟ್ಟಾಗಿಲ್ಲ, ಅದನ್ನು ಕನ್ವರ್ಟ್ ಮಾಡಿನೂ ತೋರಿಸ್ತೀನಿ. ಆ್ಯಂಡ್ ಅಸೆಟ್ಗೆ ಬಂದರೆ ಇವಾಗ ಇದು ಲೋಡಿಂಗ್ನಲ್ಲಿದೆ, ಬಟ್ ಇಲ್ಲಿಂದ ಗೈಸ್ ಕಾಣಿಸ್ತಿರ್ಬೋದು ಲೋಡಿಂಗ್ ಆಯಿತು. ಇಲ್ಲಿ ಗೈಸ್ ಕಾಣಿಸ್ತಿರ್ಬೋದು 4 ಇಕ್ವಿಟಿ ಟೋಕನ್ ಏನಾಗಿದೆ ನನಗೆ ರಿಸೀವ್ ಆಗಿದೆ. ಈ ರೀತಿಯಾಗಿ ನಿಮಗೆ ಡೈಲಿಗೆ ಏನಾಗುತ್ತೆ, 1-10 ಟೋಕನ್ ರಿಸೀವ್ ಆಗುತ್ತೆ. ಯಾವುದೇ ರೀತಿಯಂಥ ರಿಕ್ವೈರ್ಮೆಂಟ್ನ ಇವರು ಇವಾಗ ಕೊಟ್ಟಿಲ್ಲ. ನೀವೇನು ಮಾಡೋದು, ಸಿಂಪಲ್ ಆಗಿ ಇಲ್ಲಿಂದ ಏನು ಮಾಡೋದು, ಇದನ್ನು ಕ್ಲೈಮ್ ಮಾಡ್ಬೋದು. ನಾನು ಇಲ್ಲಿಂದ MATIC 2 INR ಮಾಡಿ ತೋರಿಸ್ತೀನಿ ನಿಮಗೆ. ಇಲ್ಲಿಂದ coinbase.com ಹೋಗೋಣ. ಆ್ಯಂಡ್ coinbase.com ನೋಡೋಣ, ಚೆಕ್ ಮಾಡೋಣ ನಮಗೆ ಮ್ಯಾಟಿಕ್ನಲ್ಲಿ ಅಂದರೆ ಎಷ್ಟು ಫೀ ಕಟ್ಟಾಗ್ತಾ ಇದೆ ಅನ್ನೋದು. ಯಾಕಂದರೆ ಫೀ ಇಲ್ಲಿಂದ ಜಾಸ್ತಿ ಕಟ್ಟಾಗ್ತಾ ಇಲ್ಲ, ಅದಕ್ಕೋಸ್ಕರ ಇಲ್ಲಿಗೆ ಕಾಣಿಸ್ಬೋದು ಬರೀ 42 ಪೈಸೆ ಕಟ್ಟಾಗ್ತಾ ಇದೆ. ಅದೇ ರೀತಿಯಾಗಿ ನಾನು ಇಲ್ಲಿಂದ ಚೆಕ್ ಮಾಡಿದ್ರೆ OKT
ಇದಕ್ಕೆ ಬಂದಿದ್ದೀನಿ ಇಲ್ಲಿಗೆ ಕಾಣಿಸ್ಬೋದು. ಇಲ್ಲಿಂದ ನನಗೆ ಫೀ ಎಷ್ಟು ಕಟ್ಟಾಗಿತ್ತು ಅದನ್ನು ನಾನು ಏನು ಮಾಡ್ತೀನಿ ಕಾಪಿ ಮಾಡ್ಕೊತೀನಿ. ಆ್ಯಂಡ್ ದೆನ್ ನಾವೇನು ಮಾಡೋಣ, ಇಲ್ಲಿಗೆ ಬರೋಣ, ಇಲ್ಲಿಗೆ ಬಂದ ಅಂತ ನಾನು ಮಾಡ್ತೀನಿ. ಇಲ್ಲಿಂದ ನಮಗೆ ಕಾಯಿನ್ ಗಿಕ್ಕೋದು ಪೇಜ್ ಬರುತ್ತೆ, ಓ ಇ ಸಿ ಟೋಕನ್ ಟು ಐ ಎನ್ ಆರ್, ಓಕೆ ಟಿ ಓಕೆ ಟಿ ಓ ಇ ಸಿ ಎಲ್ಲಾನು ಒಂದೇ. ಆ್ಯಂಡ್ ಒಂದ್ರ ಬೆಲೆ ಎಷ್ಟಿದೆ. ಆ್ಯಂಡ್ ನಾನು ಇಲ್ಲಿಂದ ಏನು ಮಾಡ್ತೀನಿ, ಓಕೆ ಟಿ ಇದೇನು ಕಾಪಿ ಮಾಡ್ಕೊಂಬೋದು, ಅದನ್ನು ಪೇಸ್ಟ್ ಮಾಡ್ತೀನಿ. ಪೇಸ್ಟ್ ಮಾಡಿದ್ರೆ ಒಂದು ಸಲ ಏನು ಮಾಡ್ತೀನಿ ಡಿಲೀಟ್ ಮಾಡಿ ಟೈಪ್ ಮಾಡ್ತೀನಿ. ಬಟ್ ಇಲ್ಲಿಂದ ಯಾಕೋ ಶೋ ಮಾಡ್ತಾ ಇಲ್ಲ, ಇದು ಮೇ ಬಿ ಇದರಲ್ಲಿ ಐ ಎನ್ ಆರ್ನಲ್ಲಿ ಪೈಸೆ ಗೀಸೆ ತೋರಿಸಲ್ಲ ಅನ್ಕೊಂತೀನಿ, ಅದಕ್ಕೆ ತೋರಿಸ್ತಾ ಇಲ್ಲ. ಓಕೆ, ನಾವು ಕಾಯಿನ್ ಬೇಸ್ ಡಾಟ್ ಕಾಮೇ ಇದೆ, ಸೊ ನೋ ಪ್ರಾಬ್ಲಮ್, ಕಾಯಿನ್ ಬೇಸ್ ಡಾಟ್ ಕಾಮ್ನಲ್ಲಿ ನಮಗೆ ಈಸಿಯಾಗಿ ಗೊತ್ತಾಗುತ್ತೆ. ಆ್ಯಂಡ್ ಇಲ್ಲಿಂದ ನಾನು ಏನು ಮಾಡ್ತೀನಿ, ಇದರದ್ದು ಇಲ್ಲಿಂದ ಡಿಲೀಟ್ ಮಾಡ್ತೀನಿ. ಆ್ಯಂಡ್ ಕಾಪಿ ಮಾಡ್ಕೊಂಡಿರೋದನ್ನ ಪೇಸ್ಟ್ ಮಾಡ್ತೀನಿ. ಪೇಸ್ಟ್ ಮಾಡಿದ್ರಾಗ ಇಸ್ ಕಾಣಿಸ್ಬೋದು ಬರೀ 3 ಪೈಸೆ ಫೀ ಕಟ್ಟಾಗ್ತಾ ಇದೆ. ನೀವು ಪಾಲಿಗನಲ್ಲಿ ಮಾಡ್ತೀರ ಅಂದರೆ 40 ಪೈಸೆ ಕಟ್ಟಾಗುತ್ತೆ. ಓಕೆ ಎಕ್ಸ್ದು ಏನು ಚೈನ್ ಇದೆ ಅದರಲ್ಲಿ ಮಾಡ್ತೀರ ಅಂದರೆ ಬರೀ 3 ಪೈಸದ ಫೀ ಕಟ್ಟಾಗುತ್ತೆ. ಅದ್ರ ಬದಲಿಗೆ ನಿಮಗೆ ಈಕ್ವಿಟಿ ಟೋಕನ್ ಏನಾಗುತ್ತೆ ಸಿಗುತ್ತೆ. ಇವಾಗ ನಾನು ನಿಮಗೆ UBA ಫೈನಾನ್ಸದ್ದು UBA ಟೋಕನ್ ಪ್ರೈಸ್ ಇಲ್ಲಿಂದ ನೋಡಿದ್ರೆ ಇದು ಇವಾಗ ಪ್ರೈಸ್ ಇದನ್ನು ತೋರಿಸ್ತಾ ಇದೆ, ಇದು ಬೇರೆ ತೋರಿಸಿದೆ ಇನ್ಬಾಕ್ಸ್ ಡಾಟ್ ಆರ್ಟದ್ದು. ಇದೆಲ್ಲ ನಮಗೆ ಬೇಕಾಗಿರೋದು ಯೂನಿವರ್ಸಲ್ ಬೇಸಿಕ್ ಟೋಕನ್ ಅಂತ ಏನೋ ಇದೆ, ಯೂನಿವರ್ಸಲ್ ಸಾರಿ ಒಂದು ನಿಮಿಷ ವೇಟ್ ಮಾಡಿ. ಓಕೆ, ಇದರಿಂದ ಈಕ್ವಿಟಿ ಟೋಕನ್ನ ಸರ್ಚ್ ಮಾಡಿದ್ರೆ ಸಿಗ್ತಾ ಇಲ್ಲ, ಬಿಕಾಸ್ ಇದು ಇನ್ವರೆಗೂ ಏನಾಗಿಲ್ಲ, ಲಿಸ್ಟಿಂಗ್ ಆಗಿಲ್ಲ, ಆ ಕಾರಣದಿಂದಾಗಿ ಸಿಗ್ತಾ ಇಲ್ಲ. ಬಟ್ ಇಟ್ಸ್ ಓಕೆ, ನೀವೇನು ಮಾಡೋದು ಇದನ್ನು ಈಸಿಯಾಗಿ ಕ್ಲೈಮ್ ಮಾಡ್ಬೋದು. ಆ್ಯಂಡ್ ಕ್ಲೈಮ್ ಮಾಡ್ಕೊಂಡು ಏನು ಮಾಡ್ಬೋದು, ಯೂಸ್ ಮಾಡ್ಬೋದು, ಏನೂ ಪ್ರಾಬ್ಲಮ್ ಆಗಲ್ಲ ನಿಮಗೆ. 100% ಇಲ್ಲಿಂದ ನಿಮ್ಮ ಟೋಕನ್ ಏನಾಗುತ್ತೆ ರಿಸೀವ್ ಆಗುತ್ತೆ. ಆ್ಯಂಡ್ ನೀವಿಲ್ಲಿಂದ ಅದನ್ನು ಏನು ಮಾಡ್ಬೋದು, ನಿಮ್ಮೊಂದು ಮೆಟಾಮಾಸ್ಕ್ ವ್ಯಾಲೆಟ್ನಲ್ಲಿ ಏನು ಮಾಡ್ಬೋದು ಹೋಲ್ಡ್ ಮಾಡ್ಕೊಬೋದು. ಏನಾದರೂ ಅಪ್ಡೇಟ್ ಬಂತು, ವಿಡ್ರಾಲ್ ಮಾಡೋದು ಅದು ಇದು, ಅದನ್ನು ನಿಮಗೆ ಏನು ಮಾಡ್ತೀನಿ, ಖಂಡಿತ ಶೇರ್ ಮಾಡ್ತೀನಿ, ನಾನು ತಿಳಿಸ್ಕೊಡ್ತೀನಿ ಯಾವ ರೀತಿ ನೀವು ಏನು ಮಾಡಬೇಕು ಇದನ್ನು ವಿಡ್ರಾಲ್ನ ಮಾಡಬೇಕು ಅನ್ನೋದು. ನೋಡಿ, ನಿಮ್ಮ ಹತ್ರ ಎಷ್ಟು ಅಕೌಂಟ್ ಆಗುತ್ತೆ ಅಷ್ಟು ಅಕೌಂಟಿಂದ ಟ್ರೈ ಮಾಡಿ. ಬೇಕಂದರೆ ನೀವು KV ಬ್ರೌಸರ್ನ ಕ್ಲೋನ್ ಮಾಡಿ ಏನು ಬೇಕಾದರೂ ಮಾಡಿ ನೀವೇನು ಮಾಡಿ ಟ್ರೈ ಮಾಡಿ ಇದನ್ನು ಏನು ಮಾಡ್ಕೊಳ್ಳಿ, ಅನ್ಲಿಮಿಟೆಡ್ ಅಕೌಂಟ್ಸಿಂದ ಕ್ಲೈಮ್ ಮಾಡ್ಕೊಳ್ಳಿ. ನೀವು ಎರಡು ಇದರಿಂದ ಮಾಡ್ಬೋದು, ಅಂದರೆ ಪೊಲಿಗನಿಂದ ಮಾಡ್ಬೋದು ಆ್ಯಂಡ್ OKX ಮಾಡ್ಬೋದು. ಬಟ್ ಒಂದು ವ್ಯಾಲೆಟ್ನಿಂದ ಒಂದು ಸಲ ಮಾತ್ರ ಆಗುತ್ತೆ ವಿದಿನ್ 24 ಅವರ್ಸ್ನಲ್ಲಿ. ಮತ್ತೆ ಮಾಡಬೇಕು ಅಂದರೆ ಆಫ್ಟರ್ ನೆಕ್ಸ್ಟ್ ಡೇನೇ ಮಾಡಬೇಕು ಅಂದರೆ ಇವತ್ತು ಒಂದು ಸಲ ಮಾತ್ರ ಆಗುತ್ತೆ ಒಂದು ವ್ಯಾಲೆಟಿಂದ. ಅದಕ್ಕೋಸ್ಕರ ಮಲ್ಟಿಪಲ್ ವ್ಯಾಲೆಟ್ನ ಯೂಸ್ ಮಾಡಿ ಅನ್ಲಿಮಿಟೆಡ್ ಕ್ಲೈಮ್ಸ್ನ ಮಾಡ್ಕೊಳ್ಳಿ. ನೆನಪಿರಲಿ, ಯಾವುದೇ ಕಾರಣಕ್ಕೂ ಮರಿಬೇಡಿ, ಈ ಟೋಕನ್ ಲಿಸ್ಟಿಂಗ್ ಆಗಿಲ್ಲ, ಬಟ್ ಲಿಸ್ಟಿಂಗ್ ಆದರೆ ಒಳ್ಳೆ ಪ್ರಾಫಿಟ್ನ ನಿಮಗೆ ಕೊಡ್ಬೋದು. ಜಾಸ್ತಿ ಫೀ ಕಟ್ಟಾಗ್ತಾ ಇಲ್ಲ, ಅಮ್ಮಮ್ಮ ಅಂದರೆ 50 ಪೈಸೆ ಫೀ ಕಟ್ಟಾಗುತ್ತೆ, ಅದಕ್ಕಿಂತ ಜಾಸ್ತಿ ಫೀ ಕಟ್ಟಾಗಲ್ಲ. ಪಾಲಿಗಾನ್ ನೆಟ್ವರ್ಕ್ನಲ್ಲಿ ಮಾಡ್ತೀರಾ ಅಂದರೆ, ಇನ್ನು OKT ಮಾಡ್ತೀರಾ ಅಂದರೆ 3-4 ಪೈಸೆ ಕಟ್ಟಾಗುತ್ತೆ ಫೀ, ಅದಕ್ಕಿಂತ ಜಾಸ್ತಿ ಫೀ ಕಟ್ಟಾಗ್ತಾ ಇಲ್ಲ. ಸೊ ಈ ಒಂದು ವಿಡಿಯೋದಲ್ಲಿ ಐ ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿನಿ. ಯಾಕಂದರೆ ಲೈವ್ ಆಗಿ ಎಲ್ಲನೂ ಮಾಡಿ ತೋರಿಸಿದ್ದೀನಿ ಯಾವ ರೀತಿ ಕ್ಲೈಮ್ ಮಾಡಬೇಕು, ಏನು ಮಾಡಬೇಕು ಅನ್ನೋದು. ಆ್ಯಂಡ್ ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.